मेरे नाम काढ़े तो साले चीर चीर देंगे। ले ನಂಜೇಗೌಡ, ಈ ಸಾಮ್ರಾಜ್ಯಕ್ಕೆ ನೀನೇ ಸರ್ವಾಧಿಕಾರಿಯಾಗಿ ಮೆರೆಯಬೇಕೆಂಬ ಒಂದೇ ಒಂದು ಆಸೆ ನಿನ್ನಲ್ಲಿದ್ದರೆ ಆ ಸಾಮ್ರಾಜ್ಯವನ್ನು ಸರ್ವನಾಶ ಮಾಡುವುದೇ ಈ ರೌಡಿ ರಾಜನ ಮಂತ್ರಿ ಆಗ್ಬೇಕಾದ್ರೆ ತಂತ್ರಿ ಕಾರ್ಯ ಮಾಡಲೇಬೇಕು. ರೌಡಿ ಆಗ್ಬೇಕಾದ್ರೆ ತುಂಡ ಪೋಖರಿಗಳ ರಾಜ್ಯ ಕಟ್ಟಲೇಬೇಕು. ಈ ದುನಿಯಾದಲ್ಲಿ ಗುಂಡ ಆಗ್ಬೇಕಾದ್ರೆ ಗಂಡಗೆಯ ಗುಂಡಿಗೆ ಇರಬೇಕು. ಆ ಗಂಡಗೆಯ ಗುಂಡಿಗೆ ಇರೋದು ಈ ರೌಡಿ ರಾಜನಿಗೆ ಮಾತ್ರ. ಲೇ ನಂಜೇಗೌಡ, ನನ್ನ 10 ಲಕ್ಷ ಹಣವನ್ನು ಎತ್ತಿ ಹಾಕಿ ದಕ್ಕಿಸಿಕೊಂಡು ನೀನು ಎಂದು ಮೆರೆಯುತ್ತಿರುವಲ್ಲ ಮಗನೇ, ಅದರ ಸೇಡಿಗಾಗಿ ನಾನು ನಿನ್ನ ಅಂದದ ಅರಮನೆಯಲ್ಲಿ ಚಂದಾಗಿ ಸೋಮಿಸುತ್ತಿರುವ ನಿನ್ನ ಮುದ್ದು ತಂಗಿಯನ್ನು ಕದ್ದು ಕದ್ದು ಪ್ರೀತಿ ಮಾಡಿ ಅವಳ ಮನಸ್ಸು ಗೆದ್ದು ನಿನ್ನ ಶ್ರೀಮಂತಿಗೆ ಶಿಖರದ ನೆತ್ತಿಯ ಮೇಲೆ ನಾನು ಕಾಲಿಟ್ಟು ಮೆರೆಯದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ಕಣ್ಣಿಟ್ರೆ ರೌಡಿ ರಾಜ, ಕೈ ಕೊಟ್ರೆ ಯಮರಾಜ. ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡುತ್ತಿರುವೆಯಲ್ಲ, ಯಾರೋ ನೀನು? ಭ್ರಮೆ ಯಾರು? ನಿಮ್ಮಂತ ಕೆಟ್ಟ ರೌಡಿಗಳನ್ನು ಮೆಟ್ಟಿಸಿರಲು ಬಂದ ಯಮರಾಜ. ಯಮರಾಜ ಕಂಡವರ ರುಂಡ ಹಾರಿಸುವ ಪುಂಡ ಯಮರಾಜ ನಾನಿರುವಾಗ ನೀನ್ ಯಾವ ಯಮರಾಜಲೇ? ನಿನ್ನ ಹೆಸರೇನು? ಲೇ ಹಲ್ಕ ನನ್ ಮಗನೇ, ನನ್ನ ಹೆಸರು ಕೇಳಿದರೆ ನಿನ್ನ ಉಸಿರು ನಿಂತು ಹೋಗುವುದು ಖಂಡಿತ. 10 ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆಯ ಕತ್ತು ಕೊಯ್ದು ನನ್ನ ಆಸ್ತಿಯನ್ನೆಲ್ಲ ಎತ್ತಿ ಹಾಕಿದ ಸೇಡಿಗಾಗಿ ಎಂದು ನಿನ್ನ ಶಿರ ಕತ್ತರಿಸಲು ಬಂದ ವೀರರಣ ವಿಕ್ರಮಯ್ಯ. ರಣವಿಕ್ರಮ, ನನ್ನ ಶಿರ ಕತ್ತರಿಸಲು ನಿನ್ನಿಂದೇಕೋ ಆ ಸೃಷ್ಟಿಕರ್ತ ಬ್ರಾಹ್ಮಣಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನನ್ನನ್ನು ಮುಟ್ಟಲು ಬಂದ್ರೆ ನಿನ್ನ ಶಿರ ಕಡಿದು ನಮ್ಮ ಗೌಡನ ಚಾವಡಿಗೆ ಕಟ್ಟಬೇಕಾದಿತ್ತು. ಎಚ್ಚರ ಎಚ್ಚರ ಎಚ್ಚರ. ನನಗೆ ಎಚ್ಚರ ಹೇಳುವ ಬಂಡ ಬಡ್ಡಿ ಮಗನೇ, ನಿನ್ನಂತ ಹೇಡಿ ಕೈಯಿಂದ ನನ್ನ ಶಿರ ಕತ್ತರಿಸಲು ನಾನೇನು ಚಂಡನಲ್ಲ. ಗಂಡನೆಯ ಪುಂಡ ಹುಲಿಯಾಗಿ ನಿನ್ನ ರೊಂಡ ಹರಿದು ತಿನ್ನಲು ಬಂದ ಗಂಡು ನಾನು. ಗಂಡು ಹುಲಿಯ? ಇಡೀ ಗುಂಡಾಗಳ ರಾಜ್ಯದಲ್ಲಿ ಗಂಡು ಹುಲಿಯಾಗಿರುವ ಈ ಪುಂಡ ರೌಡಿ ರಾಜನ ರುಂಡವನ್ನು ಆರಿಸುವ ಗಂಡು ಯಾವನೂ ಇಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ನನ್ನ ಶಿರವನ್ನು ಹರಿಯುತ್ತಿರುವ ಹುಲಿ ನೀನಾದರೆ ನಿನ್ನಂತ ಹುಲಿಗೆ ಹೇಗೆ ಬಲೆ ಬೀಸಬೇಕೆನ್ನೋದು ಈ
ಖತರ್ನಾಕ್ ನಾಯಕನಿಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಹೊರಟು ಹೋಗಲೇ ಬಚ್ಚ. ಹೊರಟು ಹೋಗಲು ಬಂದಿಲ್ಲಲೇ ಲುಚ್ಚ. ನಿಮ್ಮಂತ ಸಕ್ಕಿನ ಶ್ರೀಮಂತರನ್ನು ಸುಟ್ಟು ಹಾಕಲು ಬಂದಿದ್ದಾನೆ ವಿಕ್ರಮ್. ಲೇ ರಣವಿಕ್ರಮ, ಸುಟ್ಟು ಹಾಕುತ್ತೇನೆಂದು ಕೆಟ್ಟ ವಿಚಾರ ಮಾತನಾಡದೆ ಎಲ್ಲಿಯಾದರೂ ಬದುಕಿಕೋ. ಇಲ್ಲವಾದರೆ ಇದೇ ಪಿಸ್ತೂಲಿನಿಂದ ನಿನ್ನನ್ನು ಸುಟ್ಟು ಸುಡುಗಾಡ ಕೆಟ್ಟಬೇಕಾಗುತ್ತದೆ ಮಗನೇ. ಹುಷಾರ್. ಸುಟ್ಟು ಹಾಕುತ್ತೇನೆಂದು ಸಿಟ್ಟಿನಿಂದ ಸಿಡಿದೆದ್ದು ಮುಂದೆ ಬಂದರೆ ಇದೇ ಲಾಂಗಿನಿಂದ ನಿನ್ನನ್ನು ಕೊಚ್ಚಿ ಹಾಕಿ ಕಚ್ಚಿ ತಿನ್ನುವೆ ಕಾಡಿನ ಹುಲಿಯಾಗಿ. ಕಾಡಿನ ಹುಲಿಯ ಕಾಡಿನ ಹುಲಿಯನ್ನು ನಾಡಿನಲ್ಲಿ ಮೆರಿಬೇಡ. ಒಂದು ವೇಳೆ ಮೆರೆದಿದ್ದೆ ಆದ್ರೆ ನನ್ನ ಗುಂಡಿನೇಟಿಗೆ ಹರಿದು ಹೋಗುವುದು ನಿನ್ನ ರಕ್ತದ ಕಾಲುವೆ. ನನ್ನ ರಕ್ತದ ಕಾಲು ಹರಿಸಲು ನಿನ್ನಿಂದೇಕೋ ಅಪ್ಪನಿಂದ ಕೂಡ ಸಾಧ್ಯವಿಲ್ಲ. ಈ ಕರ್ನಾಟಕದಲ್ಲಿ ನಾನೇ ದೊರೆ ಎಂದು ಹೊರೆ ಹರಿದುಕೊಳ್ಳುತ್ತಿರುವ ನಿಮ್ಮಂತ ಕಚಡ ನನ್ನ ಮಕ್ಕಳನ್ನು ನನ್ನ ಕಾಲ್ ಕೆಳಗೆ ಹಾಕಿ ಪಾತಾಳ ಲೋಕಕ್ಕೆ ಅಟ್ಟಿ ಬಿಡುವೆ ನಿಮ್ಮಂತ ಕೆಟ್ಟ ಕುನ್ನಿಗಳನ್ನು. ಲೇ ಬಡಕುನಿ, ಬಾಯಿಗೆ ಬಂದಂತೆ ಬೊಗಳಬೇಡ. ನೀನು ಪಾತಾಳಕ್ಕೆ ಎತ್ತುತ್ತೇನೆಂದು ಸಿಟ್ಟಿನಿಂದ ಸಿಡಿದು ಬಂದ್ರೆ ನಿನ್ನ ಹೆತ್ತ ತಂದೆ ತಾಯಿಯನ್ನು ಕತ್ತರಿಸಿದಂತೆ ನಿನ್ನನ್ನು ಕತ್ತರಿಸಬೇಕಾಗುತ್ತದೆ. ಚೌಕೆ ಲೇ ರೌಡಿ ರಾಜ, ಇಂದ ನೀನು ನನ್ನ ತಂದೆಯ ಕತ್ತರಿಸಲು ನೆನಪು ತೆಗೆದರೆ ಮಗನೇ, ಈಗಿಂದೀಗಲೇ ನಿನ್ನನ್ನು ಕತ್ತರಿಸಿ ಕಬಾಬ್ ಮಾಡಿದರೆ ಈಗಲೇ ಮುಗಿದು ಹೋಗುವುದು ನನ್ನ ನಾಟಕದ ನಾಂದಿ. ಇನ್ನು ಮುಂದೆ ನೋಡುತ್ತಿರುವ ಮಗನೇ, ನಿಮ್ಮಿಬ್ಬರನ್ನು ಕತ್ತರಿಸುವುದಕ್ಕಾಗಿ ಬರುವೆ. ಕಂಗೆಟ್ಟ ಹುಲಿಯಾಗಿ, ಸೇಡಿಟ್ಟ ಸಿಂಹವಾಗಿ, ನಿಮ್ಮಂತ ಬಂಡರಿಗೆ ಪುಂಡ ಹುಲಿಯಾಗಿ ಬಂದು ನಿಮ್ಮ ರುಂಡವನ್ನು ಹರಿದು ಈ ಬ್ರಹ್ಮಾಂಡದಲ್ಲಿ ಹೂತು ಹಾಕದಿದ್ದರೆ ನನ್ನ ಹೆಸರು ಎಂಟೆದೆಯ ಬಂಟಾಯ. ನನ್ನ ಹೆಸರು ಎಂಟೆದೆಯ ಬಂಟ ರಣವಿಕ್ರಮಣೆಯಲ್ಲ. ಬರ್ತೀನಿ. This is my challenge. शेर कभी भी घास नहीं खाता, खून खून पीता. ಹೋಗು ರಣವಿಕ್ರಮ ಹೋಗು. ನಿನಗೇನು ಗೊತ್ತು ಈ ರೌಡಿ ರಾಜನ ಕುತಂತ್ರ? ಸಮಯ ಸಾಧಿಸಿ ನಿನ್ನ ಬಂದು ಗತಿ ನಾ ಕಾಣಿಸದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ನಾನು ಯಾರು ಗೊತ್ತಲ್ಲ. ಕಣ್ಣಿಟ್ರೆ ರೌಡಿ ರಾಜ, ಕೈ ಕೊಟ್ರೆ ಯಮ ರಾಜ.